Hello students, let's start with the 40th session and today we are going to talk about the topic digital marketing to consumers. We'll in fact study more about the strategies used for the digital marketing for the consumers. So in today's class we're going to touch upon the various aspects with respect to marketing strategies in the digital age to the consumers, the buyer benefits of e-commerce, the seller benefits of e-commerce. Next one is e-commerce domains and the different types of e-marketers. So let's start with understanding what is e-business. E-business anta full form eno, electronic business. It uses electronic means and platforms to conduct the business. Business yavattu irtu namma deshadalli athwa in the world, but nowadays we are using a lot of electronic method to do and perform and communicate to our consumers. So when you use electronic method to conduct your business, that is called as e-business. What is e-commerce? Commerce means anything with respect to the sale of products and services. When we use electronic method to sell our products and services, that is called as e-commerce. So e-commerce is facilitates the sale of products and services by electronic means. E-marketing andre eno. E-marketing includes any kind of marketing efforts done by the company over the internet. So the marketers inform about the products. They communicate to the consumers about any changes or any features about the product. They also talk about their promotional strategies and highlight the benefits to the consumers and selling the products and services over the internet. So when we do marketing through electronically, that's called as e-marketing. So what are the buyer benefits of e-commerce? So the few benefits listed down here are convenience. Ante helidre ondu consumer ige e-commerce mukantara avanige convenient agi product galannu buy madlike aagtitu. He could purchase the product at a very convenient method. That is in his own house, namma namma manegalalli, you know, you could conveniently order the product and the product would come to your doorstep. So there was a lot of convenience involved. The second benefit is easy and private. So through e-commerce, it was very easily understandable by the consumer. Adu bahala user friendly agittu. So the consumer could not be having any problems in buying the products via e-commerce. It was very easy and he could do it in his own private time. So it was a lot of privacy also involved in e-commerce. The third and the most important benefit I would say is greater product access and selection. Through e-commerce, enaayitu anta helidre, we got a lot of product choices. There was a lot of varieties of products available. So with that variety of the products available, what happened was the consumers could have a vast choice. He could decide what to buy and what not to buy. Earlier what happened was you had a limited choice. Only local products were available, or sometimes say regional products or sometimes national products. But now even international products from any part of the country was accessible to the consumer. So all thanks to e-commerce for giving that benefit to the consumer. The next benefit is access to comparative information. Now comparisons were done in the internet. Andre consumer could compare between two brands. ಎರಡು ಬ್ರ್ಯಾಂಡ್ ನ ಮಧ್ಯೆ ಕಂಪ್ಯಾರಿಸನ್ ಮಾಡಬಹುದು, ಯಾವ ಪ್ರಾಡಕ್ಟ್ ಚೆನ್ನಾಗಿದೆ, ಯಾವ ಪ್ರಾಡಕ್ಟ್ ಅಲ್ಲಿ ಯಾವ ಫೀಚರ್ಸ್ ಚೆನ್ನಾಗಿದೆ. ಸೊ ದೇರ್ ವಾಸ್ ಲಾಟ್ ಆಫ್ ಇನ್ಫಾರ್ಮೇಶನ್ ಅಬೌಟ್ ಡಿಫ್ರೆಂಟ್ ಬ್ರ್ಯಾಂಡ್ಸ್. ಸೊ ಆ ಕಂಪ್ಯಾರಿಸನ್ ಮುಖಾಂತರ ಹಿ ಕುಡ್ ಮೇಕ್ ಅ ಚಾಯ್ಸ್ ಆಫ್ ಬೈಯಿಂಗ್ ಅ ಪರ್ಟಿಕ್ಯುಲರ್ ಪ್ರಾಡಕ್ಟ್ ಆರ್ ನಾಟ್ ಬೈಯಿಂಗ್. ಸೊ ದಟ್ ಅಗೇನ್ ಇಸ್ ದ ಬೆನಿಫಿಟ್. ದ ನೆಕ್ಸ್ಟ್ ಒನ್ ಇಸ್ ಇಂಟರಾಕ್ಟಿವ್ ಅಂಡ್ ಇಮಿಡಿಯೇಟ್. ಇಟ್ ವಾಸ್ ವೆರಿ ಇಂಟರಾಕ್ಟಿವ್ ಬಿಕಾಸ್ ದಿ ಕನ್ಸ್ಯೂಮರ್ಸ್ ಕುಡ್ ಗೆಟ್ ದಿ ಎನಿ ಕ್ವೆಶನ್ ಹಿ ಪೋಸ್ಟ್ ಆನ್ ದಿ ಇಂಟರ್ನೆಟ್, ಅದಕ್ಕೆ ಇಮಿಡಿಯೇಟ್ ಆಗಿ ಆನ್ಸರ್ಗಳು ಸಿಗ್ತಿತ್ತು. ಸೊ ದೇರ್ ವಾಸ್ ಲಾಟ್ ಆಫ್ ಡೈಲಾಗ್ಸ್ ಬಿಟ್ವೀನ್ ದಿ ಸೆಲ್ಲರ್ ಅಂಡ್ ದಿ ಬಯರ್. And it was immediate. The answers were immediate. Say you posted any kind of information, immediate the answer would come back. Or say you have booked a product, immediate tagi nimge ond SMS bartitu, or nimma mail ge ond message bartitu that your order is confirmed. So ige confirmation order you need not wait for 3 days, 5 days. So it was very immediate, and that again added on as a benefit of e-commerce. Let's look into what did the seller benefit out of e-commerce. Seller galige en benefit aitu ant helidre, relationship building. Now iga relationship is the basics of e-commerce. Iga yavade seller hatra namge really vishwasa illadidre we wouldn't buy the product. Say you already have ordered the product, you've already paid money, so there's a lot of trust factor involved in the e-commerce. So adu relationship build madlike e-commerce helped a lot. The second one is it reduced a lot of cost. What kind of cost we're talking about here? All the unnecessary expenditure avoid madlike aitu. Because consumers would go directly to your website or directly to the internet and surf about the product. So cost factor in terms of promotional expenditures was reduced.
The benefit of e-commerce ಅಲ್ಲಿ ಇನ್ನೊಂದು ಬೆನಿಫಿಟ್ ಹೈಲೈಟ್ ಮಾಡೋದಾದ್ರೆ ಸ್ಪೀಡ್ ಅಂಡ್ ಎಫಿಷಿಯನ್ಸಿ. ದೇ ವಾಸ್ ಸ್ಪೀಡ್ ಆಫ್ ಡೆಲಿವರಿ, ಕನ್ಸ್ಯೂಮರ್ಸ್ ಇಮಿಡಿಯೇಟ್ ಆರ್ಡರ್ ಕೊಡೋದು, 3 ದಿವಸದೊಳಗೆ ಪ್ರೊಡಕ್ಟ್ಸ್ ವುಡ್ ರೀಚ್ ಟು ಹಿಸ್ ಹೌಸ್. ದೇ ವಾಸ್ ಅನ್ ಇನ್ಕ್ರೀಸ್ಡ್ ಸ್ಪೀಡ್ ಅಂಡ್ ಡಿಸ್ಟ್ರಿಬ್ಯೂಷನ್ ಅಂಡ್ ಆಲ್ ದಿಸ್ ವಾಸ್ ಎಫಿಷಿಯಂಟ್ಲಿ ಡನ್. ಏನೋ ಡಿಸ್ಟರ್ಬೆನ್ಸ್ ಇಲ್ಲದೆ, ಏನೋ ಪ್ರಾಬ್ಲಮ್ಸ್ ಇಲ್ಲದೆ, ಇನ್ ಟರ್ಮ್ಸ್ ಆಫ್ ಅದು ಪ್ರೊಡಕ್ಟ್ ಅದೇ ಕ್ವಾಲಿಟಿಯಲ್ಲಿ ಬರಬೇಕು ಕನ್ಸ್ಯೂಮರ್ನ ಕೈಯಲ್ಲಿ. ಇಟ್ ಶುಡ್ ನಾಟ್ ಬಿ ಬ್ರೋಕನ್, ಇಟ್ ಶುಡ್ ನಾಟ್ ಬಿ ಟೋನ್. ಸೊ ಹಾಗಾಗಿ ಎಫಿಷಿಯನ್ಸಿ ಅಂಡ್ ಸ್ಪೀಡ್ ಶುಡ್ ಬಿ ಕಂಬೈನ್ಡ್ ಟುಗೆದರ್ ಅಂಡ್ ದ ಸೆಲ್ಲರ್ ಗಾಡ್ ಕುಡ್ ಗಿವ್ ದಟ್ ಬೆನಿಫಿಟ್ ಟು ದಿ ಕನ್ಸ್ಯೂಮರ್. ದೇ ವಾಸ್ ಫ್ಲೆಕ್ಸಿಬಿಲಿಟಿ ಬಿಕಾಸ್ ದಿ ಕನ್ಸ್ಯೂಮರ್ ವುಡ್ ವಾಂಟ್ ದಿ ಪ್ರೊಡಕ್ಟ್ ಆಸ್ ಹಿಸ್ ಚಾಯ್ಸ್. ಹಾಗಾಗಿ ಸೆಲ್ಲರಿಗೆ ಕೂಡ ಅವನಿಗೆ ಯಾವ ತರ ಫ್ಲೆಕ್ಸಿಬಿಲಿಟಿ ಯೂಸ್ ಮಾಡಿಕೊಂಡು ಕನ್ಸ್ಯೂಮರಿಗೆ ಖುಷಿ ಆಗುವ ಹಾಗೆ ಪ್ರೊಡಕ್ಟ್ಸ್ ಗಳನ್ನು ಕ್ರಿಯೇಟ್ ಮಾಡೋದು ಡಿಸ್ಟ್ರಿಬ್ಯೂಷನ್ಗೆ ತುಂಬಾ ಫ್ಲೆಕ್ಸಿಬಿಲಿಟಿ ಸಿಕ್ಕಿತ್ತು ಸೆಲ್ಲರಿಗೆ. ಟ್ರೆಡಿಷನಲ್ ಮಾರ್ಕೆಟಿಂಗ್ ಅಲ್ಲಿ ಇದೇ ಮೆಥಡ್ ಅಲ್ಲಿ ಮಾತ್ರ ಮಾಡುವ ಅವಕಾಶಗಳಿತ್ತು, ಬಟ್ ಇಲ್ಲಿ ಸೆಲ್ಲರಿಗೆ ಕ್ರಿಯೇಟಿವ್ ಮೆಥಡ್ ಯೂಸ್ ಮಾಡಿಕೊಂಡು ಗೂಡ್ಸ್ ಗಳನ್ನು ಸೆಲ್ ಮಾಡಲಿಕ್ಕೆ ಅವಕಾಶ ಸಿಕ್ಕಿತ್ತು. ಸೊ ದೇ ವಾಸ್ ಅ ಫ್ಲೆಕ್ಸಿಬಿಲಿಟಿ ಇನ್ವಾಲ್ವ್. ಅಂಡ್ ದ ಲಾಸ್ಟ್ ಒನ್, ದೇ ವಾಸ್ ಅ ಗ್ಲೋಬಲ್ ಆಕ್ಸೆಸ್. ಗ್ಲೋಬಲ್ ಆಕ್ಸೆಸ್ ಟು ವಾಟ್? ಗ್ಲೋಬಲ್ ಆಕ್ಸೆಸ್ ಟು ದ ಪ್ರೊಡಕ್ಟ್ಸ್. ಅಂದ್ರೆ ಒಂದು ಚಿಕ್ಕ ಹಳ್ಳಿಯಲ್ಲಿ ನಿಮ್ಮ ಪ್ರೊಡಕ್ಟ್ ಅನ್ನು ಮಾಡ್ಕೊಂಡು ಅದನ್ನು ಇಂಟರ್ನೆಟ್ ಅಲ್ಲಿ ನೀವು ಪ್ರೊಡಕ್ಟ್ ಅನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂತ ವೆಬ್ಸೈಟ್ಸ್ ಅಲ್ಲಿ ಹಾಕಿದ್ರೆ ಎನಿಬಡಿ ಅಕ್ರಾಸ್ ದ ವರ್ಲ್ಡ್ ಸೀಯಿಂಗ್ ಇಟ್ ಅಂಡ್ ಇಫ್ ದೇ ಲೈಕ್ ಇಟ್ ದೇ ಕ್ಯಾನ್ ಪ್ಲೇಸ್ ದಿ ಆರ್ಡರ್. ಸೊ ದೇ ವಾಸ್ ಅ ಗ್ಲೋಬಲ್ ಆಕ್ಸೆಸ್ ಟು ದಿ ಸೆಲ್ಲರ್. ಅವನ ಪ್ರೊಡಕ್ಟ್ಸ್ ಅನ್ನು ಇಡೀ ವಿಶ್ವಾದ್ಯಂತ ಹಿ ಕುಡ್ ಡಿಸ್ಪ್ಲೇ ಅಂಡ್ ಗೆಟ್ ದಿ ಆರ್ಡರ್. ಸೊ ದಟ್ಸ್ ಅಗೇನ್ ದ ನೆಕ್ಸ್ಟ್ ಬೆನಿಫಿಟ್ ದಟ್ ಇ ಕಾಮರ್ಸ್ ಗೇವ್ ಟು ದಿ ಸೆಲ್ಲರ್. ನೆಕ್ಸ್ಟ್ ಟಾಪಿಕ್ ಆಫ್ ಆರ್ ಡಿಸ್ಕಷನ್ ಇಸ್ ಇ ಮಾರ್ಕೆಟಿಂಗ್ ಡೊಮೇನ್ಸ್. ದರ್ ಆರ್ 4 types ಆಫ್ ಇ ಮಾರ್ಕೆಟಿಂಗ್ ಡೊಮೇನ್ಸ್: ಬಿ ಟು ಸಿ, ಬಿ ಟು ಬಿ, ಸಿ ಟು ಸಿ ಅಂಡ್ ಸಿ ಟು ಬಿ. ಲೆಟ್ ಸ್ಟಾರ್ಟ್ ವಿತ್ ದ ಫಸ್ಟ್ ಒನ್, ಬಿ ಟು ಸಿ. ಬಿ ಟು ಸಿ ಅಂದ್ರೇನು? ಇಲ್ಲಿ ಬಿಸ್ನೆಸ್ ಟು ಕನ್ಸ್ಯೂಮರ್, ದಟ್ ಇಸ್ ಬಿಸ್ನೆಸ್ ಇಸ್ ಇನಿಷಿಯೇಟೆಡ್ ಬೈ ದ ಬಿಸ್ನೆಸ್ ಅಂಡ್ ಟಾರ್ಗೆಟೆಡ್ ಟು ದಿ ಕನ್ಸ್ಯೂಮರ್. ದೆನ್ ವಿ ಹ್ಯಾವ್ ದ ಸೆಕೆಂಡ್ ಒನ್, ಇನಿಷಿಯೇಟೆಡ್ ಬೈ ಬಿಸ್ನೆಸ್ ಅಂಡ್ ಟಾರ್ಗೆಟೆಡ್ ಟು ಬಿಸ್ನೆಸ್. ಅಂದ್ರೆ ಬಿಸ್ನೆಸ್ ಇಂದ ಬಿಸ್ನೆಸ್ನವರಿಗೆ. ಸೊ ಬಿ ಟು ಬಿ ವಾಸ್ ದ ಸೆಕೆಂಡ್ ಮಾರ್ಕೆಟಿಂಗ್ ಡೊಮೇನ್, ವಿಚ್ ಐ ಥಿಂಕ್ ಇಸ್ ದ ಮೋಸ್ಟ್ ಪಾಪ್ಯುಲರ್ ಒನ್ ಅಪಾರ್ಟ್ ಫ್ರಮ್ ಬಿ ಟು ಸಿ. ಬಿ ಟು ಸಿ ಇಸ್ ಆಲ್ಸೋ ವೆರಿ ವೆರಿ ಪಾಪ್ಯುಲರ್ ಇ ಮಾರ್ಕೆಟಿಂಗ್ ಡೊಮೇನ್. ದ ಥರ್ಡ್ ಒನ್ ಇಸ್ ಸಿ ಟು ಸಿ, ಕನ್ಸ್ಯೂಮರ್ ಇಂದ ಕನ್ಸ್ಯೂಮರಿಗೆ. ಸೊ ಕನ್ಸ್ಯೂಮರ್ ಹ್ಯಾಡ್ ಸಮ್ ಪ್ರೊಡಕ್ಟ್, ಕನ್ಸ್ಯೂಮರಿಗೆ ಬೇರೆ ಕನ್ಸ್ಯೂಮರಿಗೆ ಆ ಪ್ರೊಡಕ್ಟ್ ನ ಬೇಕು. ಸೊ ಯು ಆರ್ ಗೆಟಿಂಗ್ ಅ ಲಿಂಕ್ ಬಿಟ್ವೀನ್ ಒನ್ ಕನ್ಸ್ಯೂಮರ್ ಹೂ ವಾಂಟ್ಸ್ ದಿ ಪ್ರೊಡಕ್ಟ್ ಟು ಬಿ ಡಿಸ್ಪೋಸ್ಡ್ ಅಂಡ್ ಅನದರ್ ಪ್ರೊಡಕ್ಟ್ ಹೂ ವಾಂಟ್ಸ್ ದ ಸೇಮ್ ಪ್ರೊಡಕ್ಟ್. ಸೊ ಇದೊಂದು ಅವೈಲಬಿಲಿಟಿಯೇ ಇರಲಿಲ್ಲ, ಬಟ್ ನಾವ್ ಬಿಕಾಸ್ ಆಫ್ ಡಿಜಿಟಲ್ ಮಾರ್ಕೆಟಿಂಗ್ ಅಂಡ್ ಆನ್ಲೈನ್ ಮೆಥಡಾಲಜಿ ದಿಸ್ ಆಪ್ಷನ್ ಇಸ್ ಅವೈಲೇಬಲ್. ಅಂಡ್ ದ ಲಾಸ್ಟ್ ಒನ್ ಸಿ ಟು ಬಿ, ವೇರ್ ದಿ ಕನ್ಸ್ಯೂಮರ್ ಇನಿಷಿಯೇಟ್ಸ್ ಟು ದ ಬಿಸ್ನೆಸ್. ಸೊ ಇಟ್ ಕುಡ್ ಬಿ ಐದರ್ ಇನ್ ದ ಫಾರ್ಮ್ ಆಫ್ ಫೀಡ್ ಬ್ಯಾಕ್ ಆರ್ ಸಮ್ ಕೈಂಡ್ ಆಫ್ ಡಿಸ್ಕಷನ್ಸ್. ಸೊ ಕನ್ಸ್ಯೂಮರ್ ಇನಿಷಿಯೇಟ್ಸ್ ಇಟ್ ಟು ದ ಬಿಸ್ನೆಸ್. ಸೊ ಸಿ ಟು ಬಿ ಇಸ್ ಇನಿಷಿಯೇಟೆಡ್ ಬೈ ದಿ ಕನ್ಸ್ಯೂಮರ್ ಅಂಡ್ ಟಾರ್ಗೆಟೆಡ್ ಟು ದ ಬಿಸ್ನೆಸ್. ಸೊ ಲಿಟಲ್ ಬಿಟ್ ಇನ್ ಡೀಟೇಲ್ಡ್, ಇಫ್ ಯು ಹ್ಯಾವ್ ಟು ಅಂಡರ್ಸ್ಟ್ಯಾಂಡ್, ದಿ ಇ ಕಾಮರ್ಸ್ ಡೊಮೇನ್ಸ್ ಆರ್ ಬಿ ಟು ಸಿ, ವೇ ಯು ಹ್ಯಾವ್ ಬಿಸ್ನೆಸ್ ಟು ಕನ್ಸ್ಯೂಮರ್. ಹಿಯರ್ ವಿ ಹ್ಯಾವ್ ಟು ಅಂಡರ್ಸ್ಟ್ಯಾಂಡ್ ಒನ್ ಮೇಜರ್ ಎಲಿಮೆಂಟ್. ಸ್ಟೂಡೆಂಟ್ಸ್, ಒಂದು ಆನ್ಲೈನ್ ಕನ್ಸ್ಯೂಮರ್ಸ್ ಇನ್ ಅ ರೀತಿ, ಹೌ ಆರ್ ಆನ್ಲೈನ್ ಕನ್ಸ್ಯೂಮರ್ಸ್? ಆರ್ ದಿ ಸೇಮ್ ಆಸ್ ಆಫ್ಲೈನ್ ಕನ್ಸ್ಯೂಮರ್ಸ್? ಡೆಫಿನೆಟ್ಲಿ ನಾಟ್, ಬಿಕಾಸ್ ಆನ್ಲೈನ್ ಕನ್ಸ್ಯೂಮರ್ಸ್ ಆರ್ ಅಬ್ಸಲ್ಯೂಟ್ಲಿ ಡಿಫ್ರೆಂಟ್ ಫ್ರಮ್ ಯುವರ್ ಆಫ್ಲೈನ್ ಕನ್ಸ್ಯೂಮರ್ಸ್. ದೇ ಆರ್ ಥಿಂಕಿಂಗ್ ಪ್ಯಾಟರ್ನ್ಸ್ ಆರ್ ಡಿಫ್ರೆಂಟ್, ದ ವೇ ದೇ ಅಪ್ರೋಚ್ ಟು ಅ ಪ್ರೊಡಕ್ಟ್ ಇಸ್ ಡಿಫ್ರೆಂಟ್, ಅಂಡ್ ದೇ ಹ್ಯಾವ್ ಯು ನೋ ದೇ ಡಿಫರ್ ಬೈ ಈವನ್ ಏಜ್, ಈವನ್ ಬೈ ಜೆಂಡರ್. ಸೊ ದೇರ್ಸ್ ಅ ಲಾಟ್ ಆಫ್ ಡಿಫ್ರೆನ್ಸ್ ದಟ್ ವಿ ಅಬ್ಸರ್ವ್ ಬಿಟ್ವೀನ್ ದಿ ಆನ್ಲೈನ್ ಕನ್ಸ್ಯೂಮರ್ಸ್ ಅಂಡ್ ಆಫ್ಲೈನ್ ಕನ್ಸ್ಯೂಮರ್ಸ್. ಸೊ ಯು ಕೆನಾಟ್ ಟ್ರೀಟ್ ಯುವರ್ ಆನ್ಲೈನ್ ಕನ್ಸ್ಯೂಮರ್ಸ್ ಇನ್ ದ ಸೇಮ್ ವೇ ಆಸ್ ಯುವರ್ ಆಫ್ಲೈನ್ ಕನ್ಸ್ಯೂಮರ್ಸ್. ಬಿಕಾಸ್ ಐ ಗಿವ್ ಯು ಒನ್ ಸ್ಮಾಲ್ ಎಕ್ಸಾಂಪಲ್. ಸೇ ಯು ಹ್ಯಾವ್ ಆರ್ಡರ್ಡ್ ಅ ಪ್ರೊಡಕ್ಟ್ ಟುಡೇ ಇನ್ ಅಮೆಝಾನ್ ಅಲ್ಲಿ, ನೀವು ನೋಡಿಕೊಂಡು ಒಂದು ಪರ್ಟಿಕ್ಯುಲರ್ ಪ್ರೊಡಕ್ಟ್ ಇಷ್ಟ ಆಯಿತು, ಯು ಹ್ಯಾವ್ ಪುಟ್ ಇಟ್ ಇನ್ ದ ಕಾರ್ಟ್. ನಾವು ದ ಕನ್ಸ್ಯೂಮರ್ ಓವರ್ ನೈಟ್ ಮೇ ಚೇಂಜ್ ಇಸ್ ಡಿಸಿಷನ್ ಅಂಡ್ ಹಿ ಮೈ ಥಿಂಕ್ ದಟ್ ನೋ ಐ ಡೋಂಟ್ ನೀಡ್ ದಟ್ ಪ್ರೊಡಕ್ಟ್ ಎನಿ ಮೋರ್ ಅಂಡ್ ಹಿ ಮೈ ಜಸ್ಟ್ ರಿಮೂವ್ ದಿ ಪ್ರೊಡಕ್ಟ್ ಫ್ರಮ್ ಹಿಸ್ ಕಾರ್ಟ್. ಸೊ ಯು ಆರ್ ನಾಟ್ ವೆರಿ ಶ್ಯೂರ್ ದಟ್ ದಿ ಕನ್ಸ್ಯೂಮರ್ ಹಿ ಲೈಕ್ ದ ಪ್ರೊಡಕ್ಟ್ ಯೆಸ್ಟರ್ಡೇ, ಬಟ್ ಟುಡೇ ಮಾರ್ನಿಂಗ್ ಹಿ ಮೈ ಚೇಂಜ್ ಹಿಸ್ ಮೈಂಡ್. ಸೊ ದೇರ್ ಇಸ್ ಅ ಲಾಟ್ ಆಫ್ ಫ್ಲಕ್ಚುಯೇಷನ್ ದಟ್ ಹ್ಯಾಪನ್ಸ್ ಇನ್ ದಿ ಆನ್ಲೈನ್ ಕನ್ಸ್ಯೂಮರ್ಸ್ ಮೈಂಡ್. ವೆರ್ ಆಸ್ ಎನ್ ಆಫ್ಲೈನ್ ಕನ್ಸ್ಯೂಮರ್, ಇಫ್ ಹಿ ಹ್ಯಾಸ್ ಕಮ್ ಟು ಯುವರ್ ಸ್ಟೋರ್ಸ್ ಅಂಡ್ ಇಫ್ ಹಿ ಲೈಕ್ಸ್ ದಿ ಪ್ರೊಡಕ್ಟ್, ದೇರ್ ಇಸ್ ಅನ್ ಇಮ್ಮಿಡಿಯೇಟ್ ಎಕ್ಸ್ಚೇಂಜ್ ಹ್ಯಾಪನಿಂಗ್ ಓವರ್ ದೇರ್, ವಿಚ್ ಇಸ್ ಅಬ್ಸೆಂಟ್ ಇನ್ ಆನ್ಲೈನ್ ಕನ್ಸ್ಯೂಮರ್. ಸೊ ದೇ ಇನಿಷಿಯೇಟ್ ಅಂಡ್ ಕಂಟ್ರೋಲ್ ದ ಎಕ್ಸ್ಚೇಂಜ್ ಪ್ರಾಸೆಸ್ ಅಂಡ್ ದಿ ವ್ಯಾಲ್ಯೂ ದ ಇನ್ಫಾರ್ಮೇಶನ್ ವೆರಿ ವೆರಿ ಹೈಲಿ. ಸೊ ಆನ್ಲೈನ್ ಕನ್ಸ್ಯೂಮರ್ಸ್ ಡೆಫಿನೆಟ್ಲಿ ದೇ ಗೇಜ್ ದ ಪ್ರೊಡಕ್ಟ್, ದೇ ಕಂಪೇರ್ ದಿ ಪ್ರೊಡಕ್ಟ್ಸ್ ಅಂಡ್ ದಿ ವಿಲ್ ಇವನ್ ಸಿ ದ ರಿವ್ಯೂಸ್ ಆಫ್ ದಿ ಪ್ರೊಡಕ್ಟ್. ಸೊ ಹಾಗಾಗಿ ದೇ ವಿಲ್ ವ್ಯಾಲ್ಯೂ ದ ಇನ್ಫಾರ್ಮೇಶನ್ ವೆರಿ ಹೈಲಿ ಅಂಡ್ ದೇ ವಿಲ್ ಮೇಕ್ ಅ ಡಿಸಿಷನ್ ಬೇಸ್ಡ್ ಆನ್ ದ ಇನ್ಫಾರ್ಮೇಶನ್ ಪೋಸ್ಟೆಡ್ ಇನ್ ದಟ್ ಪರ್ಟಿಕ್ಯುಲರ್ ವೆಬ್ಸೈಟ್ ಪೋರ್ಟಲ್ ಅಥವಾ ಇಂಟರ್ನೆಟ್ ಅಲ್ಲಿ ಏನಾದ್ರೂ ಮಾಹಿತಿ, ಅದನ್ನು ಸೀರಿಯಸ್ ಆಗಿ ತಗೋತಾರೆ. ಸೊ ಯು ಹ್ಯಾವ್ ಟು ಬಿ ವೆರಿ ಕೇರ್ಫುಲ್ ದಟ್ ಗುಡ್ ಮೆಸೇಜಸ್ ಆರ್ ಓನ್ಲಿ ಪಾಸಿಟಿವ್ ಮೆಸೇಜಸ್ ಆರ್ ಪೋಸ್ಟೆಡ್ ಅಂಡ್ ಪೀಪಲ್ ವುಡ್ ಹ್ಯಾವ್ ಅ ಪಾಸಿಟಿವ್ ಇನ್ಫ್ಲುಯೆನ್ಸ್ ಟುವರ್ಡ್ಸ್ ಯುವರ್ ಬಿಸ್ನೆಸ್. ದ ಸೆಕೆಂಡ್ ಒನ್ ಇಸ್ ಬಿ ಟು ಬಿ. ವಾಟ್ ಇಸ್ ಬಿ ಟು ಬಿ? ಬಿ ಟು ಬಿ ಇಸ್ ಬಿಸ್ನೆಸ್ ಟು ಬಿಸ್ನೆಸ್. ಬಿ ಟು ಬಿ ಸೇಲ್ಸ್ ಫಾರ್ ಎಕ್ಸೀಡ್ ಬಿ ಟು ಸಿ ಸೇಲ್ಸ್. ಆಸ್ ಅ ಸೆಟ್, ಬಿ ಟು ಬಿ ಬಿಸ್ನೆಸ್ ಇಸ್ ಅ ಮೇಜರ್ ಎಲಿಮೆಂಟ್ ಇನ್ ಇ ಕಾಮರ್ಸ್.
ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಬಿಸ್ನೆಸ್ ಟು ಬಿಸ್ನೆಸ್ ಟ್ರಾನ್ಸಾಕ್ಷನ್ ಇಟ್ ಕುಡ್ ಬಿ ಬಿಟ್ವೀನ್ ದ ಟೂ ಬಿಸ್ನೆಸ್ ಹೌಸಸ್ ಏನಾದ್ರೂ ರಾ ಮೆಟೀರಿಯಲ್ಸ್ ಎಕ್ಸ್ಚೇಂಜ್ ಅಥವಾ ಮಿಷಿನರೀಸ್ ಆಗಿರ್ಬೋದು ಅಥವಾ ಇನ್ನೇನಾದ್ರೂ ಬಿಸ್ನೆಸ್ ಗೆ ಅನುಕೂಲವಾಗುವಂತ ವಸ್ತುಗಳ ಎಕ್ಸ್ಚೇಂಜ್ ಪ್ರಾಸೆಸ್ ಆಗ್ತಿರೋದು ಸೊ ಇಟ್ ಬ್ರಿಂಗ್ಸ್ ದ ಬೋತ್ ದ ಸೆಲ್ಲರ್ಸ್ ಅಂಡ್ ಬೈಯರ್ಸ್ ಟುಗೆದರ್ ಇಟ್ ಕುಡ್ ಬಿ ಐದರ್ ಇನ್ ದಿ ಓಪನ್ ಟ್ರೇಡಿಂಗ್ ನೆಟ್ವರ್ಕ್ಸ್ ಆರ್ ಇನ್ ದಿ ಪ್ರೈವೇಟ್ ಟ್ರೇಡಿಂಗ್ ನೆಟ್ವರ್ಕ್ಸ್ ಸೊ ಓಪನ್ ಟ್ರೇಡಿಂಗ್ ನೆಟ್ವರ್ಕ್ಸ್ ವೇರ್ ಎವ್ರಿ ಒನ್ ಇಸ್ ದೇರ್ ಅಟ್ ಒನ್ ಪ್ಲೇಸ್ ಅಂಡ್ ಪ್ರೈವೇಟ್ ಟ್ರೇಡಿಂಗ್ ನೆಟ್ವರ್ಕ್ಸ್ ಇಸ್ ವೇರ್ ಓನ್ ಟ್ರೇಡಿಂಗ್ ಪಾರ್ಟ್ನರ್ಸ್ ಓನ್ಲಿ ಆರ್ ದೇರ್ ಅಂದ್ರೆ ನಿಮ್ಗೆ ಸಂಬಂಧಪಟ್ಟ ಟ್ರೇಡಿಂಗ್ ನೆಟ್ವರ್ಕ್ ಕ್ಯಾನ್ ಬಿ ಕ್ರಿಯೇಟೆಡ್ ಅಂಡ್ ಎನಿ ಕೈಂಡ್ ಆಫ್ ಟ್ರಾನ್ಸಾಕ್ಷನ್ ಕ್ಯಾನ್ ಹ್ಯಾಪನ್ ಇನ್ ದಟ್ ಪರ್ಟಿಕ್ಯುಲರ್ ನೆಟ್ವರ್ಕ್ ಎಲೋ ಸೊ ಇದೊಂದು ಬಹಳ ಇಂಪಾರ್ಟೆಂಟ್ ಅಂಡ್ ಒನ್ ಒನ್ ಆಫ್ ದ ಮೋಸ್ಟ್ ಇಂಪಾರ್ಟೆಂಟ್ ಇ ಕಾಮರ್ಸ್ ಡೊಮೇನ್ ಅಲ್ಲಿ ಬಿ ಟು ಬಿ ಆಗಿರ್ತದೆ ನೆಕ್ಸ್ಟ್ ಒನ್ ಸಿ ಟು ಸಿ ಏನ್ ಹೇಳಿದ್ವಿ ನಾವು ಸಿ ಟು ಸಿ ಇಸ್ ಕನ್ಸ್ಯೂಮರ್ ಟು ಕನ್ಸ್ಯೂಮರ್ ಹಿಯರ್ ದ ಕನ್ಸ್ಯೂಮರ್ ಟು ಕನ್ಸ್ಯೂಮರ್ ವೆಬ್ಸೈಟ್ ಹೆಲ್ಪ್ ಕನ್ಸ್ಯೂಮರ್ಸ್ ಎಕ್ಸ್ಚೇಂಜ್ ಗೂಡ್ಸ್ ಆರ್ ಇನ್ಫಾರ್ಮೇಶನ್ ಸೊ ಒಂದು ಕನ್ಸ್ಯೂಮರ್ ಇನ್ನೊಂದು ಕನ್ಸ್ಯೂಮರ್ ಹತ್ರ ಏನಾದ್ರೂ ಗೂಡ್ಸ್ ಎಕ್ಸ್ಚೇಂಜ್ ಆಗಿರ್ಬೋದು ಅಥವಾ ಏನಾದ್ರೂ ಇನ್ಫಾರ್ಮೇಶನ್ ಎಕ್ಸ್ಚೇಂಜ್ ಆಗಿರ್ಬೋದು ಇಟ್ ಕುಡ್ ಬಿ ಐದರ್ ಇನ್ ದ ಫೋರಮ್ಸ್ ಆರ್ ದ ನ್ಯೂಸ್ ಗ್ರೂಪ್ಸ್ ಅಥವಾ ಏನಾದ್ರೂ ನ್ಯೂಸ್ ಚಾನೆಲ್ಸ್ ಆಗಿರ್ಬೋದು ವಿಚ್ ವಿಲ್ ಹೆಲ್ಪ್ ಕನ್ಸ್ಯೂಮರ್ಸ್ ಟು ಫೈಂಡ್ ಅಂಡ್ ಶೇರ್ ಇನ್ಫಾರ್ಮೇಶನ್ ಸೊ ಏನಾದ್ರೂ ಡೌಟ್ಸ್ ಉಂಟು ಹಿ ವಿಲ್ ಕ್ಲಾರಿಫೈ ದ ಡೌಟ್ಸ್ ಇನ್ ದೀಸ್ ಕೈಂಡ್ ಆಫ್ ಫೋರಮ್ಸ್ ಅಂಡ್ ಗ್ರೂಪ್ಸ್ ಅಂಡ್ ದರ್ ಆರ್ ಲಾಟ್ ಆಫ್ ಆಪ್ಷನ್ ಸೈಟ್ಸ್ ಅವೈಲೇಬಲ್ ವೇರ್ ಯು ಕ್ಯಾನ್ ಪ್ಲೇಸ್ ಯುವರ್ ಪ್ರೊಡಕ್ಟ್ ನಿಮ್ಗೆ ಏನಾದ್ರೂ ಪ್ರೊಡಕ್ಟ್ ಇದೆ ಯು ವಾಂಟ್ ಇಟ್ ಇಸ್ ಅ ಗುಡ್ ಪ್ರೊಡಕ್ಟ್ ಬಟ್ ಅದು ನಿಮ್ಗೆ ಇವಾಗ ಅದು ಯೂಸಿಗೆ ಬರಲ್ಲ ಸೊ ಅಂತಹ ಪ್ರೊಡಕ್ಟ್ಸ್ ಗಳನ್ನು ನೀವು ಸೇಲ್ ಮಾಡಬಹುದು ದೇ ವಿಲ್ ಬಿ ಸಮ್ ಕನ್ಸ್ಯೂಮರ್ ಹೂ ವುಡ್ ವಾಂಟ್ ದ ಪ್ರೊಡಕ್ಟ್ ಸೊ ದೇರ್ ಇಸ್ ಅ ಲಾಟ್ ಆಫ್ ಆಪ್ಷನ್ಸ್ ದಟ್ ಕ್ಯಾನ್ ಹ್ಯಾಪನ್ ಬಿಟ್ವೀನ್ ಸಿ ಟು ಸಿ ಅಂಡ್ ದ ಲಾಸ್ಟ್ ಒನ್ ಸಿ ಟು ಬಿ ಹಿಯರ್ ಇಟ್ ಇಸ್ ಬಿಟ್ವೀನ್ ದಿ ಕನ್ಸ್ಯೂಮರ್ ಟು ದ ಬಿಸ್ನೆಸ್ ಸೊ ಹಿಯರ್ ಯು ಆರ್ ದ ಕನ್ಸ್ಯೂಮರ್ಸ್ ವಿಲ್ ಸರ್ಚ್ ಔಟ್ ಸೆಲ್ಲರ್ಸ್ ಲರ್ನ್ ಅಬೌಟ್ ದಿ ಆಫರ್ಸ್ ಇನಿಷಿಯೇಟ್ ದಿ ಪರ್ಚೇಸಸ್ ಆರ್ ಡಿಕ್ಟೇಟ್ ದಿ ಪರ್ಚೇಸ್ ಟರ್ಮ್ಸ್ So what happens here is the consumer is initiating the transaction to the business houses. So some sites facilitate the feedback process between the customers and companies. So enadru customers companies navrige helbekidre customers want to say something to the business houses they can use this method and reach out to the companies. So the different types of e-marketers that we observed are the seller and the consumers are constant. You know the students in the slide there is the three types here. Brick and mortar companies, click only companies and click and mortar companies. So what is a brick and mortar store channels where it is only in the stores and the physical channel irudu matra. So brick and mortar companies do not have online. They have only one particular stores and that is in the market. Nimge aa product bekidre marukattege hogi products annu tokobodu. So the seller will have a shop and in that shop he will target the consumers. Then you have click only marketers where they have only e-commerce channels andre avara products available irudu only in e-commerce neevu angadige hogi nana product antu takoltini antu helide there is no availability of physical shops only e-commerce channels annu matra nambuvanta kelavu companies galu irutade so they sell their products only to through e-commerce and then we have both andre kelavella companies galu athwa I would say more of the companies use both andre the consumers are given an option ನೀವು ಫಿಸಿಕಲ್ ಆಗಿ ನಮ್ಮ ಬಟ್ಟೆಗಳನ್ನು ತಗೊಳ್ತಿರೋ ಅಥವಾ ಇ ಕಾಮರ್ಸ್ ಮುಖಾಂತರ ನಮ್ಮ ಬಟ್ಟೆಗಳನ್ನು ತಗೊಳ್ತಿರೋ ಸೊ ಯು ಆರ್ ಗಿವಿಂಗ್ ಎನ್ ಆಪ್ಷನ್ ಟು ದಿ ಕನ್ಸ್ಯೂಮರ್ ಆಸ್ ಟು ವಿಚ್ ಹಿ ವಾಂಟ್ಸ್ ವೆದರ್ ಹಿ ವಾಂಟ್ಸ್ ಟು ಗೋ ಟು ದ ಫಿಸಿಕಲ್ ಮೋಡ್ ಆರ್ ವೆದರ್ ಹಿ ವಾಂಟ್ ಟು ಗೋ ಟು ದ ಇ ಕಾಮರ್ಸ್ ಸೊ ದೇ ಆರ್ ಕಾಲ್ಡ್ ಆಸ್ ಕ್ಲಿಕ್ ಅಂಡ್ ಮೋಟರ್ ಕಂಪನೀಸ್ ವೇರ್ ಬೋತ್ ದಿ ಆಪ್ಷನ್ಸ್ ಆಫ್ ಇ ಕಾಮರ್ಸ್ ಲಿಂಕ್ಸ್ ಆರ್ ಅವೈಲೇಬಲ್ ಅಂಡ್ ಬ್ರಿಕ್ ಅಂಡ್ ಮೋಟರ್ ಸ್ಟೋರ್ಸ್ ಚಾನಲ್ಸ್ ಆರ್ ಅವೈಲೇಬಲ್ ಟು ದಿ ಕನ್ಸ್ಯೂಮರ್ಸ್ ಸೊ ದೀಸ್ ಆರ್ ದ ತ್ರೀ ಡಿಫ್ರೆಂಟ್ ಟೈಪ್ಸ್ ಆಫ್ ಇ ಮಾರ್ಕೆಟರ್ಸ್ ಅವೈಲೇಬಲ್ So with the students, we end with today's session. We understood the digital marketing and the different types of strategies available in e-commerce. Thank you. Thank you, students.